ಈ ಧ್ವನಿಯನ್ನು ಆಲಿಸುವ ಮನೆಗಳಿಗೆ ಈ ಧ್ವನಿಯಿಂದ ಒಂದು ನಮನ. ಸುಳ್ಳಾಗಿ ನಟನೆ ಮಾಡಲು ಗೊತ್ತಿಲ್ಲದವರು ಮೊದಲು ವ್ಯಕ್ತಪಡಿಸುವುದು ಕಣ್ಣೀರು ಮತ್ತು ಕೋಪವನ್ನೇ. ಯಾರಿಗೆ ಎಷ್ಟೇ ಪ್ರೀತಿ ತೋರಿಸಿದರೂ ಅವರ ಬದುಕಿನಲ್ಲಿ ನಾವು ಹೊರಗಿನವರೇ. ಪಾಪಿ ಹೃದಯ ಯಾವುದು ಸಿಗಲ್ಲ ಅಂತ ಗೊತ್ತಿರುತ್ತೋ ಅದನ್ನೇ ಇಷ್ಟಪಡುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವರಿಗೆ ನಮ್ಮ ಭಾವನೆಗಳು ಯಾವತ್ತೂ ಅರ್ಥವಾಗುವುದಿಲ್ಲ. ನಗುವ ಕಂಗಳ ಹಿಂದೆ ಕಣ್ಣೀರು, ಕೋಪಿಸುವ ಕಂಗಳ ಹಿಂದೆ ಪ್ರೀತಿ, ಗೆಲುವಿನ ಕಂಗಳ ಹಿಂದೆ ಪರಿಶ್ರಮ ಇರುತ್ತೆ ಅನ್ನೋದನ್ನು ಎಂದಿಗೂ ಮರೆಯದಿರಿ. ಜೀವನದಲ್ಲಿ ಆದಷ್ಟು ಒಂಟಿಯಾಗಿರುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಯಾಕೆಂದರೆ ಬರುವಾಗಲೂ ಒಬ್ಬರೇ, ಹೋಗುವಾಗಲೂ ಒಬ್ಬರೇ. ನಮ್ಮನ್ನು ಭಾರ ಅಂದುಕೊಳ್ಳುವ ಸಂಬಂಧಗಳ ಜೊತೆ ಬಲವಂತವಾಗಿ ಬದುಕುವುದಕ್ಕಿಂತ ಅವುಗಳಿಂದ ದೂರವಾಗಿ ಒಂಟಿಯಾಗಿ ಬದುಕುವುದೇ ಒಳ್ಳೆಯದು. ಕಾಡುವ ಬಡತನ ನಾಳೆ ಹೋಗಬಹುದು, ಇಲ್ಲದ ಸಿರಿತನ ಮುಂದೆ ಬರಬಹುದು. ಆದರೆ ಒಮ್ಮೆ ಕಳೆದುಕೊಂಡ ನಂಬಿಕೆ, ವಿಶ್ವಾಸ, ಪ್ರೀತಿ ಮತ್ತೆ ಎಂದಿಗೂ ಬರುವುದಿಲ್ಲ. ಇದೇ ಜಗತ್ತು. ಎಲ್ಲರೂ ಅವರವರ ಪರಿಸ್ಥಿತಿಗೆ ತಕ್ಕಂತೆ ಮಾತನಾಡುತ್ತಾರೆಯೇ ಹೊರತು ಯಾರು ನಮ್ಮ ಜಾಗದಲ್ಲಿ ನಿಂತು ನಮ್ಮ ಪರಿಸ್ಥಿತಿಯನ್ನು ಯೋಚಿಸುವುದಿಲ್ಲ. ದೇಹಕ್ಕಾಗಿ ಮೂಡಿದ ಪ್ರೀತಿ ದೇಹದ ದಾಹ ತೀರುವ ತನಕ, ಮನಸ್ಸು ನೋಡಿ ಮೂಡಿದ ಪ್ರೀತಿ ಉಸಿರು ನಿಲ್ಲುವ ತನಕ. ನೀರಲ್ಲಿ ಮುಳುಗಿ ಸತ್ತವರಿಗಿಂತ ಕಣ್ಣೀರಲ್ಲಿ ಮುಳುಗಿ ಸತ್ತವರೇ ಜಾಸ್ತಿ. ವಿಪರೀತ ನೋವು ಕೊಟ್ಟವರು ಅತಿಯಾದ ಪ್ರೀತಿಯನ್ನು ಕೊಟ್ಟವರೇ ಆಗಿರುತ್ತಾರೆ. ವಿಚಿತ್ರವೇನೆಂದರೆ ಸಮಯ ಕಳೆದಂತೆ ಇಲ್ಲಿ ಎಲ್ಲರ ಪ್ರೀತಿಯು ಕಣ್ಮರೆಯಾಗುತ್ತದೆ. ಮುಖ ತೊಳೆಯಲು ಮಳೆ ನೀರು ಸಾಕು, ಮನಸ್ಸನ್ನು ತೊಳೆಯಲು ಕಣ್ಣೀರೇ ಬೇಕು. ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿದರೇನು, ತಾರೆಗಳು ಮಿನುಗಿದರೇನು, ಗಾಳಿ ಕಂಪು ಸೂಸಿದರೇನು, ಎಲ್ಲವೂ ಸಂತೆಯಲ್ಲಿನ ಪಿಸುಮಾತಂತೆ, ಬರಡು ಭೂಮಿಯಂತೆ. ಪ್ರೀತಿನೇ ಆಗಲಿ ಗೆಳೆತನವೇ ಆಗಲಿ ಹಣೆಯಲ್ಲಿ ಬರೆದಿರಬೇಕು. ಒತ್ತಾಯದಿಂದ ಯಾರೂ ನಮ್ಮವರಾಗುವುದಿಲ್ಲ. ಕಣ್ಣೀರು ಇರಲಿ, ಆದರೆ ಅದು ಯೋಗ್ಯರಾದವರಿಗಾಗಿ ಮಾತ್ರ ಹರಿಯಲಿ. ಜಗತ್ತು ನಿಮಗೆ ದಯ ತೋರಿಸಲಿ ಅಥವಾ ಬಿಡಲಿ, ನಿಮ್ಮ ಸ್ವಂತ ಆಲೋಚನೆಗಳು ಮತ್ತು ಆತ್ಮವಿಶ್ವಾಸ ಸದಾ ನಿಮ್ಮ ಜೊತೆಯಾಗಿರಲಿ. ಮನುಷ್ಯ ಎಷ್ಟೇ ಪಂಡಿತನಾದರೂ ಹುಟ್ಟುವ ಮುನ್ನ ಯಾರು ಎರುವರು ಮತ್ತು ಸತ್ತ ನಂತರ ಯಾರು ಬರುವರು ಎಂದು ತಿಳಿಯದು. ಮಾತು ಬಿಟ್ಟಿಲ್ಲ, ಜಗಳ ಆಡಿಲ್ಲ, ದ್ವೇಷ ಇಲ್ಲವೇ ಇಲ್ಲ. ಆದರೂ ಮನಸ್ಸು ದೂರ, ಮಾತು ಮೌನ. ಕಳೆದು ಹೋದವರನ್ನು ಹುಡುಕಬಹುದು, ಆದರೆ ಬದಲಾದವರನ್ನು ಹುಡುಕುವುದು ತುಂಬ ಕಷ್ಟ. ತೀರ ಅಸಹ್ಯ ಅನಿಸುವಷ್ಟು ಯಾರನ್ನು ದ್ವೇಷಿಸಬಾರದು. ಹಾಗೇನೆ ತೀರ ಅಂಗಲಾಚಿ ಬೇಡಿಕೊಳ್ಳುವಷ್ಟು ಯಾರನ್ನು ಪ್ರೀತಿಸಲೂಬಾರದು. ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರುತ್ತಾನೋ ಅವನು ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸುವುದಿಲ್ಲ. ನಿಮ್ಮ ಭಾವನೆಗಳೊಂದಿಗೆ ಆಟವಾಡಲು ಜನರಿಗೆ ಅವಕಾಶ ನೀಡುವುದಕ್ಕಿಂತ ದುಃಖಿತರಾಗುವುದು ಉತ್ತಮ. ತಿಳಿದು ಜೀವಿಸು. ಸಮಯವಿದ್ದಾಗ ಏನೂ ಅರ್ಥವಾಗುವುದಿಲ್ಲ, ಎಲ್ಲ ಅರ್ಥವಾದಾಗ ಸಮಯ ಇರುವುದಿಲ್ಲ. ತಿಳಿದು ಜೀವಿಸು. ಸಮಯವಿದ್ದಾಗ ಏನೂ ಅರ್ಥವಾಗುವುದಿಲ್ಲ, ಎಲ್ಲ ಅರ್ಥವಾದಾಗ ಸಮಯ ಇರುವುದಿಲ್ಲ. ಅವಕಾಶಗಳು ಕೋಟಿಯಲ್ಲಿ ಒಬ್ಬನಿಗೆ ಸಿಗೋದಾದರೆ ಆ ಒಬ್ಬ ನೀನ್ಯಾಕೆ ಆಗಬಾರ್ದು? ಜೀವನ ಎಂದರೆ ಅಭಿನಯಿಸುವುದಲ್ಲ, ಅನುಭವಿಸುವುದು. ಗುರು ಇದ್ದರೆ ಗುರಿ ಇರಲ್ಲ, ಗುರಿ ಇರೋರಿಗೆ ಗುರು ಇರಲ್ಲ. ಇವೆರಡೂ ಇದ್ದಾಗ ಸಮಾಜ ತುಳಿಯೋದು ಬಿಡಲ್ಲ. ವರ್ತನೆಗಿಂತ ಮಾತು ಎಷ್ಟು ಕಠೋರವೆಂದರೆ ನೇರವಾಗಿ ಹೃದಯವನ್ನು ಒಡೆದು ಬಿಡುತ್ತದೆ. ಪ್ರೀತಿಯನ್ನು ಬಯಸಿ, ಆದರೆ ಬೇಡಿಕೊಳ್ಳಬೇಡಿ. ನಿಮ್ಮನ್ನು ಬಯಸಿ ಬಂದವರು ಮಾತ್ರ ಕೊನೆಯವರೆಗೂ ಉಳಿಯೋದು. ಸೇಡಿಗಾಗಿ ಹೋರಾಡಿ ಯಾರೂ ಗೆದ್ದಿಲ್ಲ, ಕ್ಷಮಾದಾನದಿಂದ ಯಾರೂ ಸೋತಿಲ್ಲ. 1000 ಸವಾಲಿದ್ದರೂ ಸಾಧಿಸುವ ಛಲವಿರಲಿ, ಸಾಧಿಸಿದ ನಂತರ ಅಹಂಕಾರ ನಿನ್ನ ಬಳಿ ಸುಳಿಯದಿರಲಿ. ಜೀವನದಲ್ಲಿ ತಪ್ಪು ಮಾಡಿದರೂ ಪರವಾಗಿಲ್ಲ, ಆದರೆ ನಂಬಿಕೆಗೆ ಹಾಗೂ ಸ್ನೇಹಕ್ಕೆ ಎಂದೂ ದ್ರೋಹ ಮಾಡಬೇಡಿ. ನೀವು ಮಾತನಾಡದಿದ್ದರೆ ನಿಮ್ಮ ದುಃಖದ ಕಾರಣವನ್ನು ಇತರರು ಎಂದಿಗೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ನಾವು ನಿಯಂತ್ರಿಸಲಾಗದಂಥ ಪರಿಸ್ಥಿತಿಯನ್ನು ಸೃಷ್ಟಿಸಿ ದೇವರು ತನ್ನ ಇರುವನ್ನು ತೋರಿಸುತ್ತಾನೆ. ಸಾರ್ಥಕ ಬದುಕು ಎಂದರೆ ಯಾರಿಗೂ ಹೊರೆಯಾಗದಂತೆ ಬದುಕುವುದು. ಒಂಟಿ ಪಯಣ ಎಷ್ಟು ಭಯಪಡಿಸುತ್ತೋ ಅಷ್ಟೇ ಧೈರ್ಯವನ್ನು ಕೊಡುತ್ತೆ. ಕಷ್ಟ ಮತ್ತು ಸಮಸ್ಯೆಗಳಿಗೆ 2 ಔಷಧಿ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಮಾತೆ ಅರ್ಥ ಮಾಡ್ಕೊಳ್ಳದೆ ಇರೋರಿಗೆ ನಮ್ಮ ಮೌನ ಅರ್ಥ ಆಗುತ್ತೆ ಅಂತ ತಿಳ್ಕೊಳ್ಳೋದು ನಮ್ಮ ಭ್ರಮೆ.
ನಮ್ಮ ಭ್ರಮೆ. ಮೋಸ ಎಲ್ಲರೂ ಮಾಡ್ತಾರೆ, ಆದರೆ ನಂಬಿಕೆ ಮತ್ತು ದ್ರೋಹವನ್ನು ನಾವು ತುಂಬ ನಂಬಿದವರೇ ಮಾಡ್ತಾರೆ.